ರಾಜ್ಯದ ಜನರ ಹಿತ ಕಾಯಬೇಕಾಗಿದಂತ ಸರ್ಕಾರ ಜನರಿಗೆ ಶಾಕ್ ಮೇಲೆ ಶಾಕ್ ಕೊಡ್ತಾ ಇದೆ ಏನಪ್ಪ ಶಾಕ್ ಅಂದ್ರೆ ಕೆಎಂಎಫ್ ನಿಂದಲೂ ಕೂಡ ಹೊಸ ದರದ ಪಟ್ಟಿ ಬಿಡುಗಡೆಯಾಗಿದೆ ರಾಜ್ಯದ ಜನರಿಗೆ ಮತ್ತೊಂದು ಶಾಕ್ ನಾಳೆಯಿಂದಲೇ ಹಲವು ವಸ್ತುಗಳ ದರ ಹೆಚ್ಚಳ ಆಗ್ತಾ ಇದೆ ಹಾಲಿನ ಉತ್ಪನ್ನಗಳ ಮೇಲಿನ ದರ ಏರಿಕೆ ಆಗ್ತಾ ಇದೆ ಕಳೆದ ಒಂದಷ್ಟು ತಿಂಗಳುಗಳಿಂದ ಕೂಡ ಹಾಲಿನ ದರ ಏರಿಕೆಗೆ ಕೆಎಂಎಫ್ ನ ಒಂದಷ್ಟು ಅಧ್ಯಕ್ಷರು ಅಥವಾ ಅಲ್ಲಿನ ಯಾರು ಆಡಳಿತ ಮಂಡಳಿ ಇದ್ದಾರೆ ಅವರೆಲ್ಲರೂ ಕೂಡ ದರ ಏರಿಕೆ ಮಾಡಬೇಕು ಅಂತ ಹೇಳಿ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸುತ್ತಾ ಇದ್ದರು ಈಗ ದರ ಏರಿಕೆ ಮಾಡಿದ್ದಾರೆ ಮೊಸರು ಮಸಾಲಾ ಮಜ್ಜಿಗೆ ಲಸ್ಸಿ ದರ ಏರಿಕೆ ಆಗಿದೆ ಮೊಸರು ಮಜ್ಜಿಗೆ ಲಸ್ಸಿ ಮೇಲೆ ಶೇಕಡಾ 5ರಷ್ಟು ಜಿಎಸ್ಟಿ ಅನ್ನು ಜಾಸ್ತಿ ಮಾಡಿದ್ದಾರೆ ಅರ್ಧ ಲೀಟರ್ ಮೊಸರಿಗೆ 2 ರೂಪಾಯಿ ಜಾಸ್ತಿ ಆಗಿದೆ ಮಜ್ಜಿಗೆ ಹಾಗೂ ಲಸ್ಸಿ ಮೇಲೆ 1 ರೂಪಾಯಿ ಏರಿಕೆ ಆಗಿದೆ 1 ಲೀಟರ್ ಮೊಸರು ಮೇಲೆ 3 ರೂಪಾಯಿ ಏರಿಕೆ ಮಾಡಿ ನೂತನ ದರ ನಾಳೆಯಿಂದಲೇ ಜಾರಿ ಆಗುತ್ತೆ ಹಾಲಿನ ರೈತರ ಏಳಿಗೆಗಾಗಿ 500 ಜನ ಸಾಧಕರ ರೈತರು ನಿಮಗೆ ಸಾಧನೆಯ ಪಾಠ ಮಾಡ್ತಾರೆ ಫ್ರೀಡಂ ಆಪ್ ಅನ್ನು ಈಗಲೇ ಡೌನ್ಲೋಡ್ ಉತ್ಪನ್ನಗಳ ಮೇಲಿನ ದರ ಏರಿಕೆ ಆಗುತ್ತೆ ಸಿ ಎಂತವರಿಗೂ ಕೂಡ ಬೇಸಿಕ್ ಆಗಿ ಸಿಗಬೇಕಾಗಿರುವಂತದ್ದು ಹಾಲು ಅದರ ದರನೇ ಏರಿಕೆ ಆಗುತ್ತೆ ಅದನ್ನು ಕೊಂಡುಕೊಳ್ಳಕ ಆಗದೇ ಇರೋ ಎಷ್ಟೋ ಜನ ಇದ್ದಾರೆ ಈ ದೇಶದಲ್ಲಿ ರಾಜ್ಯದಲ್ಲಿ ನಿಮ್ಮ ಕೃಷಿ ಭೂಮಿಯಿಂದ 10 ಪಟ್ಟು ಹೆಚ್ಚು ಸಂಪಾದನೆ ಮಾಡಬೇಕಾ ಫ್ರೀಡಂ ಆಪ್ ಅನ್ನು ಈಗಲೇ ಡೌನ್ಲೋಡ್ ಮಾಡಿ ಸಾಧಕರಿಂದ ನೇರವಾಗಿ ಕಲಿಯಿರಿ